ಭಾರವೇ ಎಲ್ಲ ಜನುಮ ವ್ಯರ್ಥವೇ. ಹರಿಯ ಎಂದನೆ ಮರೆತ ಮೇಲಿನ ಧರೆಗೆ ಭಾರವೇ ಎಲ್ಲ ಜನುಮ ವ್ಯರ್ಥವೇ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ. ಮುಂದೆ ಗತಿಯು ಕಾಣಿನಯ್ಯ ತಂದೆ ಸಲಹು ಮಾರನಯ್ಯ. ಮುಂದೆ ಗತಿಯು ಕಾಣಿನಯ್ಯ ತಂದೆ ಸಲಹು ಮಾರನಯ್ಯ. ಹರಿಯ ಎಂದನೆ ಮರೆತ ಮೇಲಿನ ಧರೆಗೆ ಭಾರವೇ ಎಲ್ಲ ಜನುಮ ವ್ಯರ್ಥವೇ. ಕೃಷ್ಣ ಜೀವವೊಂದು ನಾಮ ಹಲವು ಏನ್ ವಿಚಿತ್ರ ನಾಟಕ. ಜೀವವೊಂದು ನಾಮ ಹಲವು ಏನ್ ವಿಚಿತ್ರ ನಾಟಕ. ಮುಂದೆ ಬರುವುದೊಂದು ತಿಳಿಯದು ದೇವ ನಿನ್ನ ನೇಮಕ. ಮುಂದೆ ಬರುವುದೊಂದು ತಿಳಿಯದು ದೇವ ನಿನ್ನ ನೇಮಕ. ಹುಟ್ಟು ಸಾವು ಗುಟ್ಟನಿಲ್ಲ ತಿಳಿದು ಕುಳಿತ ಹೇ ಮೂಕ. ಹುಟ್ಟು ಸಾವು ಗುಟ್ಟನಿಲ್ಲ ತಿಳಿದು ಕುಳಿತ ಹೇ ಮೂಕ. ಬಟ್ಟ ಬಯಲು ಎಂಬ ಜಗತಿ ಕೈ ಬಿಟ್ಟೆಯೇ ಗುಣಾಯಕ. ಪಟ್ಟ ಬಯಲು ಎಂಬ ಜಗತಿ ಕೈ ಬಿಟ್ಟೆಯೇ ಗುಣಾಯಕ. ಹರಿಯ ಎಂದನೆ ಮರೆತ ಮೇಲಿನ ಧರೆಗೆ ಭಾರವೇ ಎಲ್ಲ ಜನುಮ ವ್ಯರ್ಥವೇ. ಕೃಷ್ಣ ಕೃಷ್ಣ ಕೃಷ್ಣ
ತಕ್ಷಕ, ಇನ್ನು ನನ್ನ ಮೊರೆಯು ನಿನಗೆ ಕೇಳಿಸಲಿಲ್ಲವೇ? ಪಡಿಸಿದೆ ಸಂಕಟವ ಮಡದಿ ದ್ರುಪದ ಸೂತೆ, ಪಡಿಸಿದೆ ಸಂಕಟವ ದ್ರೌಪದ, ಪಡಿಸಿದೆ ಸಂಕಟವ ಮಡದಿ ದ್ರುಪದ ಸೂತೆ, ಪಡಿಸಿದೆ ಸಂಕಟವ ದ್ರೌಪದ. ಮೋದಿಗಾಗಿ ಸ್ತುತ್ಯವನಾಡಿದೆ ಅರಿಯದೆ ನಿನ್ನ ಅಂತರಾಳವ, ಮೋದಿಗಾಗಿ ಸ್ತುತ್ಯವನಾಡಿದೆ ಅರಿಯದೆ ನಿನ್ನ ಅಂತರಾಳವ, ಪಡಿಸಿದೆ ಸಂಕಟವ ಮಡದಿ ದ್ರುಪದ ಸೂತೆ, ಪಡಿಸಿದೆ ಸಂಕಟವ ದ್ರೌಪದ. ಪಾಪಿ ದುರ್ಯೋಧನ ಮೋಸದಿ ನಮ್ಮನು ದೂತ್ಯದಿ ಸೋಲಿಸಿ ವಂಚನೆಗೈದನು, ಪಾಪಿ ದುರ್ಯೋಧನ ಮೋಸದಿ ನಮ್ಮನು ದೂತ್ಯದಿ ಸೋಲಿಸಿ ವಂಚನೆಗೈದನು, ಪಡಿಸಿದೆ ಸಂಕಟವ ಮಡದಿ ದ್ರುಪದ ಸೂತೆ, ಪಡಿಸಿದೆ ಸಂಕಟವ ದ್ರೌಪದ. ತೊಳೆದ ದುಃಖದ ದಿನಗಳನ್ನು ನಿನ್ನ ಮನಸ್ಸಿನ ಧೈರ್ಯವನ್ನು ಏಕೆ ನಾಶಪಡಿಸಿಕೊಳ್ಳುವೆ ದ್ರೌಪದ? ನಿನ್ನ ಬಹುದಿನದ ಬಯಕೆಯು ಈಡೇರುವ ಕಾಲವೂ ಸನ್ನಿಹಿತವಾಗಿರುವುದು. ಶಾಂತಳಾಗು ದ್ರೌಪದ, ಶಾಂತಳಾಗು. ಏನು ಬಿಟ್ಟಿಲ್ಲವೇನಣ್ಣ ಈ ನಿನ್ನ ಉಚ್ಚತರದ ಭ್ರಾಂತಿ? ಆಗಾಗ ನಿನ್ನ ಮಾತಿಗೆ ಉತ್ತರಿಸೆ ಎಂದು ನೀವು ತಿಳಿಯಬೇಡ. ಆ ವಂಚಕರ ಈ ಭೀಮನ ಧೈರ್ಯ ಸ್ಥೈರ್ಯ ಸಪ್ತ ಪರೀಕ್ಷೆಗಳಿಗೆ ಸಪ್ತ ಮಾರ್ಗಗಳನ್ನು ಭೇದಿಸಿದರೂ ಸರಿಯೇ, ಕುಲಗಿರಿಗಳನ್ನು ಛೇದಿಸಿದರೂ ಸರಿಯೇ, ಸಪ್ತ ಪರೀಕ್ಷೆಗೆ ಒಳಗಾಗಿರುವ ಆ ಕುಲಕುರಿಗಳ ತಲೆಗಳನ್ನು ಕಡೆದೇ ಹೊರತು ನಾವೇ ಪಡೆಯಿಲ್ಲ ಗಜ. ಧಿಕ್ಕರಿಸುವೆನು ಸುಕ್ಕರಿಸದನೆ ಬಿಡುವೆನು ನಾ, ಧಿಕ್ಕರಿಸುವರ ಸುಕ್ಕಡಗಿಸದ ಬಿಡುವೆನು ನಾ, ದುರಂಕಾರಿಗಳ ದರ್ಪವ ತುಳಿಯದ ಬಿಡುವೆನು ನಾ, ದುರಂಕಾರಿಗಳ ದರ್ಪವ ತುಳಿಯದ ಬಿಡುವೆನು ನಾ, ಬಿಡುವೆನು ನಾ. ದುರಂಕದೊನ್ನ ತೈರ್ಯವನ್ನರಿಯದೆ, ದುರಂಕದೊನ್ನ ತೈರ್ಯವ ತಿಳಿಯದೆ, ಧಿಕ್ಕರಿಸುವೆನು ಸುಕ್ಕರಿಸ ಬಿಡುವೆನು ನಾ, ಬಿಡುವೆನು ನಾ. ದುರಂಕಾರಿಗಳ ದರ್ಪವ ತುಳಿಯದ ಬಿಡುವೆನು ನಾ, ಬಿಡುವೆನು ನಾ. ದುರಂಕದೊನ್ನ ತೈರ್ಯವನ್ನರಿಯದೆ, ದುರಂಕದೊನ್ನ ತೈರ್ಯವನ್ನರಿಯದೆ, ಧಿಕ್ಕರಿಸುವ ಸುಕ್ಕರಿಸದ ಬಿಡುವೆನು ನಾ. ತರೆಯಳು ಕುಂತಿ ಕುಮಾರರ ಧೈರ್ಯವನ್ನರಿದವರಾರು ಸರಿಯೇ, ತರೆಯಳು ಕುಂತಿ ಕುಮಾರರ ಜರಿದವರಾರಾದರೂ ಸರಿ, ಸಿಗಿದವರ ಹೃದಯದ ಬಿಸಿ ರಕ್ತ ಹೊರತೆಗೆದು, ಸಿಗಿದವರ ಹೃದಯದ ಬಿಸಿ ರಕ್ತ ಹೊರನೆರೆ ನರಿನಾಯಿ ಕತ್ತು ಕಳಿಕ ಆನಂದ ಪಡಿಸುವೆ, ನರಿನಾಯಿ ಕತ್ತು ಕಳಿಕ ಆನಂದ ಪಡಿಸುವೆ. ತೋರ್ದಂಡ ಪಾಂಡು ಕುಮಾರರ ತೋರ್ದಂಡ ಪಾಂಡು ಕುಮಾರ
ಬಿಡುವೆನು ನಾ ದುರಾಗ್ರಹದಿಂದ ಸ್ಥೈರ್ಯವನ್ನರಿಯದೆ ದುರಾಗ್ರಹದಿಂದ ಸ್ಥೈರ್ಯವನ್ನರಿಯದೆ ಧಿಕ್ಕರಿಸುವರ ಸೋಂಕು ಬಿಡುವೆನು ನಾ ಬಿಡುವೆನು ನಾ ಬಿಡುವೆನು ನಾ ವೇಷದ ಕಜ್ಜಾಯವನ್ನುಡಿಸಿ ನಮ್ಮವರನ್ನು ಕೊಲ್ಲರೆತ್ತಿಸಿದರಲ್ಲ ಆ ವಿಸರ್ಜಿಸುವುದರೊಡನೆ ನಮಗೆ ಶಾಂತಿ ಕಾಪಡ ದ್ಯೂತ್ಯವನ್ನಾಡಿ ನಮ್ಮೆಲ್ಲರ ಸಿರಿಯನ್ನ ಪರಿಸಿ ಅವರ ಕಷ್ಟಗಳಿಗೆ ನೂಕಿದರಲ್ಲ ಆ ನಯವಂಚಕರಲ್ಲಿ ನಮಗೆ ಎತ್ತರ ಶಾಂತಿ ಸಹಜ ರಸತಿ ಎಂಬ ತಾರತಮ್ಯವಿಲ್ಲದೆ ತುಂಬಿದ ಸಭೆಯಲ್ಲಿ ಪಾಂಚಾಲಿ ಪಾಂಡವರ ಸತಿ ಪಾನನ್ನ ತೊಡೆ ನೇರಿ ಕುಳಿತುಕೋ ಎಂದು ತೊಡೆ ತಟ್ಟಿ ತಟ್ಟಿ ಕರೆದಲ್ಲ ಆ ಮಾತು ವಿರುಡನೆ ನಮಗೆ ಶಾಂತಿ 12 ವರ್ಷ ವನವಾಸ 1 ವರ್ಷ ಅಜ್ಞಾತವನ್ನು ಅನುಭವಿಸಿರುವಲ್ಲ ಆಗ ಎಲ್ಲಿತ್ತು ಈ ನಿನ್ನ ಶಾಂತಿ ದುರುಳ ಕೌರವರನ್ನು ಅರಣಗೊಳಿಸದೆ ದುರುಳ ಕೌರವರನ್ನು ಅರಣಗೊಳಿಸದೆ ಇದನ್ನು ಬಿಡುವನೆ ರಣದೊಳವರ ರಕ್ತಪಾತ ಮಾಡಿ ಬಿಡುವನೆ ರಣದೊಳವರ ರಕ್ತಪಾತ ಮಾಡಿ ಬಿಡುವನೆ ದುರುಳ ಕೌರವರನ್ನು ಅರಣಗೊಳಿಸದೆ ಇದನ್ನು ಬಿಡುವನೆ ರಣದೊಳವರ ರಕ್ತಪಾನ ಮಾಡಿ ಬಿಡುವನೆ ರಣದೊಳವರ ರಕ್ತಪಾನ ಮಾಡಿ ಬಿಡುವನೆ ಪತ್ತಿಯ ಮುಡಿ ಮುಟ್ಟಿದವರ ಮೆಟ್ಟಿಕೊಳ್ಳುವೆ ಪಾದದಿ ಮೆಟ್ಟಿಕೊಳ್ಳುವೆ ಗರ್ವದ ತೊಳೆ ತಟ್ಟಿದವರ ಕುಟ್ಟಿಕೊಳ್ಳುವೆ ಕಡೆಯ ಕುಟ್ಟಿಕೊಳ್ಳುವೆ ದುರುಳ ಕೌರವರನ್ನು ಅರಣಗೊಳಿಸದೆ ಬಿಡುವನೆ ರಣದೊಳವರ ರಕ್ತಪಾನ ಮಾಡಿ ಬಿಡುವನೆ ರಣದೊಳವರ ಶಾಂತನಾಗು ಸಹೋದರ, ಶಾಂತನಾಗು. ಶ್ರೀಕೃಷ್ಣ ಪರಮಾತ್ಮರು ನಮ್ಮ ಪಕ್ಷವನ್ನು ವಹಿಸಿರಿ ಎಂದು ಅಶೀರ ವಾಣಿಯಿಂದ ತಿಳಿಯಿತು. ಶ್ರೀಕೃಷ್ಣ ಪರಮಾತ್ಮನು ಅರ್ಜುನ ಸಂಗಡ ಇದೇ ಬರುತ್ತಿರೋರು. ಶಾಂತನಾಗು ಸಹೋದರ. ಅಣ್ಣ, ಆಪದ ಬಾಂಧವ, ತಂಗಿ, ಅನಾಥ ರಕ್ಷಕ, ಓ ಪಾಂಡುರಂಗ ಪ್ರಭೋ ವಿಠಲ ವೇಣುಗೋಪಾಲ ರುಕ್ಮಿಣೀ ಲೋಲ.
ತಂಗಿ ನಿನಗೆ ಮಂಗಳವಾಗಲಿ. ಪರಮಾತ್ಮನಿಗೆ ನಮಸ್ಕರಿಸಿದೆವು. ಧರ್ಮನಂದನ ನಿನಗೆ ಮಂಗಳವಾಗಲಿ. ದೇವಾನಿ ದಯ ತೋರಿ ಬಾ, ದೇವಾನಿ ದಯ ತೋರಿ ಬಾ, ದೀನರ ದಾತ ದೇವಾನಿ ದಯ ತೋರಿ ಬಾ. ಅನುದಿನ ನಿಮ್ಮ ಜನಪಾದವನ, ಅನುದಿನ ನಿಮ್ಮ ಕೃಷ್ಣ ಮಾಧವ, ಅನುದಿನ ನಿಮ್ಮ ಜನಪಾದವನ ಕನಸು ಮನಸ್ಸಿನಲ್ಲಿ ಜಾನಿ ದೇವ, ಕನಸು ಮನಸ್ಸಿನಲ್ಲಿ ಜಾನಿತೆ ದೇವ, ದೇವ ಹೃದಯ ತೋರಿವ, ದೀನರ ದಾತ ದೇವ ಹೃದಯ ತೋರಿವ. ಸನ್ಮತಿ ದಾತ ಸುಜನರ ಪ್ರೇತ, ಸನ್ಮತಿ ದಾತ ಕೃಷ್ಣ ಮಾಧವ, ಸನ್ಮತಿ ದಾತ ಸುಜನರ ಪೀತ, ಭಾವೋದೀತ ಭಾಗ್ಯದಿ ದಾತ, ಭಾವೋದೀತ ಭಾಗ್ಯದಿ ದಾತ ದೇವ ಹೃದಯ ತೋರಿವ, ದೀನರ ದಾತ ದೇವ ಹೃದಯ ತೋರಿವ. ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನವಾದ ಪುರುಷೋತ್ತಮ, ನಮ್ಮ ಮರೆಯಾಳಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ, ನೀವು ನಮ್ಮ ಮೇಲಿರುವ ಪ್ರೀತಿಯು ಅಪಾರವಾದುದು ದೇವ. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶವಲ್ಲವೇ? ಅದರಲ್ಲಿ ನಿನಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡುವೆ ಧರ್ಮನಂದನ? ಪರಮಾತ್ಮ ಅಸ್ಥಿರವಾದ ಅಸ್ಥಿರವಾದ ರಾಜ್ಯದಾಸೆಯಾಗಿ ಸಕಲ ಬಂಧು ಬಾಂಧವರನ್ನು ಪ್ರಜಾಕೋಟಿ ಎಂದು ಯುದ್ಧವೆಂಬ ಎಮ್ಮಾರೆ ಬಾಯಿಗೆ ತುತ್ತಾಗಿಸಿ ಕಲುಷಿತಿಯಾದ ಈ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪಗಟ್ಟಿರುವ ಆ ರಕ್ತದ ಕಣಗಳನ್ನು ಅದಾವ ಜನ ತೊಳೆದು ಪವಿತ್ರಗೊಳಿಸಿ ಹೇಳಿಕೊಟ್ಟನು. ಆದುದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಬೇಕೆಂದು ಬೇಡಿಕೊಳ್ಳಿದರು. ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ ಸಮರವನೊಲ್ಲೆನಯ್ಯ ಸಿರಿ ಸಂಪದದಾಸೆಗಾಗಿ ಮುರಹರಿ ಮೈಪನಾಗಿ ಪಾಪದ ಹೊರೆಯ ಶಿರದಲ್ಲಿ ಧರಿಸೆನಯ್ಯ. ಪರಮಾತ್ಮ ಮುಂದೆ ಘೋರ ಹತ್ಯೆಯ ನೀಕ್ಷಿಸೆ, ಮುಂದೆ ಘೋರ ಹತ್ಯೆಯ ನೀಕ್ಷಿಸೆ, ಸಹಿಪೆನೋ ದಿಟ್ಟದಿ ತೆರಳು ಸಂಗಿಗೆ ಆಪತ್ ಬಾಂಧವೇ. ಪರಮಾತ್ಮ ಕರ ಮುಗಿದು ಬೇಡುವೆನು, ಕರ ಮುಗಿದು ಬೇಡುವೆನು ಕೃಷ್ಣ. ಪರಮಾತ್ಮ ನನ್ನ ಸಕಲ ನನ್ನ ಮನಸ್ಸಿನ ನನ್ನ ಮನಸ್ಸಿನ ಅನುಭವವನ್ನು ಅರಿತ ಪ್ರಭು ನೀವು ನಿಮ್ಮ ಚಿತ್ತನೆಯಂತೆಯೇ ಮಾಡು ಮುಕುಂದ. ತತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಪವಿತ್ರವಾಗಬಾರದೆಂಬ
ಪವಿತ್ರವಾದ ಬೋಧನೆ ಇದೆ. ಧರ್ಮನಂದನ, ನಿನ್ನ ಮಾತೇನೋ ಧರ್ಮಸಮ್ಮತವಾದುದು, ಆದರೆ ಅದಕ್ಕೆ ನಿನ್ನ ಅನುಜರ ಅಭಿಪ್ರಾಯ? ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಆತ್ಮಜನ ಕೊಟ್ಟು ಧರ್ಮದ ಕಟ್ಟು ಗೋದಾಕಾರ ಕೋಟೆಯಂತೆ ಬೆಳೆದು ನಿಂತಿದೆ. ಅದನ್ನು ಭೇದಿಸಿ ಮುನ್ನುಕೊಡಬೇಕೆಂದರೆ ಮಾತೃ ಎಂಬ ಮಮಗಾರ ನಮ್ಮನ್ನು ಬಳಸಿ ನಿಂತಿದೆ. ಛೇ! ನಮ್ಮಗ ಏಡಿ ಜನ್ಮಕ್ಕೆ ಧಿಕ್ಕಾರವಿರಲಿ. ಮಂದಮತಿಯ ಕೌರವರನೆ ಸಂಧಿ ನಮಗೆ ಸಲ್ಲದು. ಮಂದಮತಿಯ ಕೌರವರನೆ ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾನು ವಂದಿಸಬೇಡುವೆನು ನಾನು. ತಂದೆ ಪಾಂಡು ಜನಕ ನಾನು ವಂದಿಸಬೇಡುವೆನು ನಾನು. ಮಂದಮತಿಯ ಕೌರವರನೆ ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಭಿಕ್ಷಬೇಡುವುದಕ್ಕೆ ರಾಜ್ಯರಪ್ಪನ ಆಸ್ತಿಯೇ. ಭಿಕ್ಷಬೇಡುವುದಕ್ಕೆ ರಾಜ್ಯರಪ್ಪನ ಆಸ್ತಿಯೇ. ಶ್ರಮವಹಿಸಿ ದುಡಿಮೆವು ಒಪ್ಪಿದ ಕರುಣಾತ್ಮಕರ ಕಲ್ಪಶೀಲಿ ಕಥೆಗಳು. ಶ್ರಮವಹಿಸಿ ದುಡಿಮೆವು ಒಪ್ಪಿದ ಕರುಣಾತ್ಮಕರ ಕಲ್ಪಶೀಲಿ ಕಥೆಗಳು. ಮಂದಮತಿಯ ಕೌರವರನೆ ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜನ ಕೊಟ್ಟು ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಬೆಳೆದು ನಿಂತಿದೆ. ಅದನ್ನು ಭೇದಿಸಿ ಮುನ್ನುಕೋಣವೆಂದರೆ ಮಾತೃ ಎಂಬ ಮಮಕಾರ ನಮ್ಮನ್ನು ಬಳಸಿ ನಿಂತಿದೆ. ಛೇ! ನಮ್ಮಗಳ ಏಳಿ ಜನ್ಮಕ್ಕೆ ಧಿಕ್ಕಾರ. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದೆಯಾ? ಅರ್ಜುನ, ವಾಸುದೇವ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತುಗಳನ್ನು ಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುತ್ತಿರುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅನಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನಿಸಿದರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೀ! ನಮ್ಮ ಹೇಡಿ ಜನ್ಮಕ್ಕೆ ಧಿಕ್ಕಾರವಿರಲಿ. ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದೆಯಾ? ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಂಬಂಧಿಸಿದ ಮೇಲೆ ಇನ್ನ ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತಿಗೆ ತಲೆಗುಡಿದ. ತಂಗಿ ದೃಪದ ನರೇಂದ್ರ ನಂದಿನಿ, ನಿನ್ನ ಪತಿಗಳ ಅಭಿಪ್ರಾಯ ನಿನಗೆ ಸಮ್ಮತವಲ್ಲವೇ? ಮಡದಿಗಾದ ಅಪಮಾನದ ಕಡೆಗೆ ಲೇಷವೂ ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಯನ್ನೇ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವು ಧರ್ಮ ಸಮ್ಮತವೆಂದು, ನ್ಯಾಯ ಸಮ್ಮತವೆಂದು ಅದು ಹೇಗೆ ಹೇಳಲು ಸಾಧ್ಯ ಅಣ್ಣ? ಏಕೆ ಪ್ರಭು? ಕೃಷ್ಣ ಕೃಷ್ಣ ದೇವಕೀ ನಂದನ ಬಾಲಮುಕುಂದ ಬಾಲಮುಕುಂದ ಕೃಷ್ಣ ದಾರಿ ಕಾಣದೆ ಪರಿತಪಿಸಿದೆನಯ್ಯ ವರದಾಯಕನೇ ಶ್ರೀ ವಾಸುದೇವ.
ಭೀಮಸೇನ ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಬಂಡ ಮಗನನ್ನು ಕೊಂದ ಮಹಾದೋರ್ದಂಡ ಸುಮ್ಮನೆ ಗದಿಯನ್ನು ಏಕೆ ನಿಂತಿರುವೆ? ಅದನ್ನು ಬಿಸಟು ಕೈಗಳಿಗೆ ಸೌಟು ಹಿಡಿದುಕೊಳ್ಳಿ. ಇವರು ನನ್ನ ಪತಿ ಪಾರ್ಥ, ಫಲ್ಗುಣ, ಕಿರೀಟಿ, ಶ್ವೇತವಾಹನ, ವಿಜಯ, ಸವ್ಯಸಾಚಿ, ಪರಶಿವನನ್ನೇ ಮೆತ್ತಿಸಿ ಪಾಶುಪತಾಸುವಂಬಳದ ಮಹಾಶೌರಿ ದೇವಿ. ಕಡೆಗೆ ವಿರಾಟನ ಮನೆಯಲ್ಲಿ ನಾಟ್ಯವನ್ನು ಅಭ್ಯಾಸ ಮಾಡುತ್ತಿದ್ದ ನಾಟ್ಯ ಲೋಲ. ಹಸ್ತಗಳನ್ನು ಏಕೆ ನಿಂತಿರುವೆ? ಅದನ್ನು ಬಿಸಟು ಕೈಗಳಿಗೆ ಬಳೆಯನ್ನು ತೊಟ್ಟುಕೊಂಡಿದ್ದೇವೆ. ಇವರು ನನ್ನ ಪತಿ. ಈಗ ಹೇಳು ಅಣ್ಣ, ಇವರೆಲ್ಲ ನನ್ನ ಪತಿಗಳೇ? ಇವರೆಲ್ಲ ನನ್ನ ಪತಿಗಳೇ? ಇವರು ನನ್ನ ಪತಿಗಳಲ್ಲಣ್ಣ. ನನ್ನ ಭಾಗಕ್ಕೆ ಮೃತ್ಯು ಸರೋಸರು. ನನ್ನ ಈ ಬಿಚ್ಚದ ಮುಡಿಯನ್ನು ಮುಡಿಗಟ್ಟಿಸಿಕೊಳ್ಳಬೇಕಾದರೆ ನಿಮ್ಮೊಬ್ಬರ ಆಜ್ಞೆ ಆದರೆ ಸಾಕು ಅಣ್ಣ. ನಾನೀಗಲೇ ರಣರಂಗವನ್ನು ಪ್ರವೇಶಿಸಿ ನನ್ನ ವೈರಿಗಳನ್ನೆಲ್ಲ ನಾಶಪಡಿಸಿ ನನ್ನ ಈ ಬಿಚ್ಚದ ಮುಡಿಯನ್ನು ಕಟ್ಟಿಸಿಕೊಳ್ಳುತ್ತೇನೆ ಅಣ್ಣ, ಕಟ್ಟಿಸಿಕೊಳ್ಳುತ್ತೇನೆ. ಇಲ್ಲವೇ ಕೃಷ್ಣ, ನಾನು ಅಗ್ನಿಪುತ್ರಿಯಾಗಿ ಜನಿಸಿದೆ. ಕಡೆಗೆ ಅಗ್ನಿಯಲ್ಲಿ ಬಿದ್ದು ಸಾಯಬೇಕಾಗುತ್ತದೆ ಅಣ್ಣ. ಈಗ ಚೆನ್ನಾಯಿತು. ಪತಿಗಳ ಇವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಈಕೆ ಮತ್ತು ಈಕೆ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಕೇಳಿದೆ. ಕೇಳಿ ಅವಳು ಹೇಳಿದಳು, ನೀನು ಕೇಳಿದಲ್ಲ ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ನನಗಾಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದೆಯ. ಒಟ್ಟಿನಲ್ಲಿ ಪತ್ನಿಯ ಆತ್ಮನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಪತಿಗಳಲ್ಲವೇ? ಅವರೇ ನನ್ನ ಆಲಿಸಲೇ. ಇದಕ್ಕೂ ನನಗೂ ಯಾವುದೇ ಸಂಬಂಧವಿಲ್ಲ. ಸಂಬಂಧವಿಲ್ಲದೆ ಅಂದು ಕುರಸಭೆಯಲ್ಲಿ ನಿಮ್ಮ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದೆ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆನೆಂದೆನುಸೋ ಗನಗನ ದಂಡದಿ ದುರ್ಯೋಧನನ ತೊಡೆಯ ಪುಡಿಗಟ್ಟುವೆನೆಂದೆನು ನುಡಿದೆಯೋ ಗಂಡುಗಲಿ ನೀನಾಗಿ ಡಂಬದ ನುಡಿಗಳ ನುಡಿದೋ ಭಾವ ಮರೆತೆಯೋ ಮರೆತು ನಿದ್ರೆಯೋ ಲಿಹೆಯೋ ಇರಂಬ ಮನೋಹರ ಕಣ್ಣೀರ ಕರೆಯದಿರುವಲ್ಲವೇ? ಈ ನಿನ್ನ ಕಮ್ಮನಿಗೆ ಬದಲಾಗಿ ಆಳೆಯರೆಂದಿನ ಕಣ್ಣಲ್ಲಿ ಸತಸಹಸ್ರ ಕಣ್ಣೀರ ತರುವೆ. ಕಾಲನೇ ಕೌರವರ ಬೆಂಬಲವಾಗಿ ನಿಲ್ಲಲಿ. ಕಲಕಿತು ಸಮುದ್ರವ ಸೆಳೆದು ತರುವೆನಾ ಕುರುಳ ದುರ್ಯೋಧನ ದುಶ್ಯಾಸನೆಂಬ ದುಷ್ಟ ಕೀಟಗಳ ಭಯದ ದುಶ್ಯಾಸನ ಮಾಡಲ ಉಡಿಗಟ್ಟಿ ಪಾತಕಿ ದುರ್ಯೋಧನನ ತೊಡೆಯ ದ್ರುಪದ ಸುತೆ ಕಟ್ಟಿಸುವ ಈ ನಿನ್ನ ಬಿರುಮುಡಿಯ ಪಡೆದು ಇರುವೆತೆಯ ನರಕ ಮತನ ಕೇಳನ್ನಭಿಮತ. ಕುಡಿಗಿ ಕುಡಿಗಿ ಮೊಳಗಲಿ ಈ ಭೂಮಿ ನಡುಗೆ ನಡುಗಿ ಮುಕ್ತಿ ನನಸದಲ್ಲಿ ಸಪ್ತ ಸಾಗರ ಕೋರ್ಕಲೇಲೆ ಕುಡಿಗಿ ಕುಡಿಗಿ ಮೊಳಗಲಿ ಈ ಭೂಮಿ ನಡುಗೆ ನಡುಗಿ ಮುಕ್ತಿ ನನಸದಲ್ಲಿ ಸಪ್ತ ಸಾಗರ ಕೋರ್ಕಲೇಲೆ ದುರುಳರ ಸಿರವಲು ಕರಿಯಲು ಬಿಡಚಲ ದುರುಳರ ಸಿರವಲು ಕರಿಯಲು ಬಿಡಚಲ ಧರಣಿ ಕಂಠದಲ್ಲಿ ಮುಳುಗಿ ವಿಜಯವ ಧರಣಿ ಕಂಠದಲ್ಲಿ ಮುಳುಗಿ
ಈ ಸಂಧಾನ ಸಲ್ಲದು, ಇದನ್ನು ನಿರಾಕರಿಸಿ ಬಿಡಿ. ಭೀಮಸೇನ ವಾಸುದೇವ. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕರಿಕಣಿಸಿದರೆ ಅದರ ವಿಷವು ಅಮೃತವಾದಿತೆ. ಮರಿತಿರೇಕೆ? ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಷ್ಟಗಳುಂಟು ಮಾಡಿದ ಆ ಪಾಷಾಂಡರೊಡನೆ ಸಂಧಿಯೇ ಸುಡುವೆ ಕುರುಕುಲವನ್ನೆಲ್ಲವ ಸುಡುವೆ ಕುರುಕುಲವನ್ನೆಲ್ಲವ ಸುಡುವೆ ಆ ಗಾಂಧಾರಿ ಹಡೆದ 101 ಮಕ್ಕಳನ್ನೆಲ್ಲವ ಕಡಿವೇನ್ ಕರ್ಣನ ಶಿರವ ಕಡಿವೇನ್ ಕರ್ಣನ ಶಿರವ ಕಡಿದು ಮಾತೆಗಾಹುತಿ ಕೊಡುವೆ. ಜನಾರ್ದನ, ಪಾಂಡವರ ಕೀರ್ತಿ ಪರಿಸ್ಥಿತಿಗಳು ಅಚಂದ್ರಾರ್ಕವಾಗಿ ಉಳಿಯಬೇಕಾದರೆ ಈ ಯುದ್ಧವು ನಡೆದೇ ತೀರಲಿ. ಅರ್ಜುನ ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಬಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ಸಂಧಿಗೆ ಸಂಬಂಧಿಸಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಉರಿಯುತ್ತಿರುವುದು. ಇಂತಹ ಸಮಯದಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ? ಪರಮಾತ್ಮ, ಸಮರದಿಂದೊದಗುವ ಪಾಪದ ಫಲವೇಕೆ? ಸಮರದಿಂದೊದಗುವ ಪಾಪದ ಫಲವೇಕೆ? ಚಾಲಿಸಬೇಡೆಂದು ಬೇಡುವೆ ದೇವಾ. ಪರಮಾತ್ಮ, ನಮ್ಮ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀವು. ನಿನ್ನ ಇಷ್ಟದಂತೆಯೇ ಮಾಡು ಮುಕುಂದ. ಧನ್ವಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಕುರುಸಭೆ ನಡೆಯಲೇಬೇಕು. ಭೀಮಾರ್ಜುನರ ಕೋಪದ ಜ್ವಾಲೆಯು ಹಾರಲೇಬೇಕು. ದ್ರುಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಲೇಬೇಕು. ಈ ಎಲ್ಲರಿಗೋಸ್ಕರ ನಾಡಿನ ಕುರಸಂಧಿ ನಡೆ. ಅಣ್ಣ, ತಮ್ಮಲ್ಲಿ ನಾನು ಕಡೆಯದಾಗಿ ಕೈ ಜೋಡಿಸಿ ಬೇಡುತ್ತೇನೆ. ಧರ್ಮಪುತ್ರನ ಮಾತಿನಂತೆ ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬಾರದು. ನನ್ನ ಬಿಚ್ಚದ ಮುಡಿಯನ್ನು ಮುಡಿಗಟ್ಟಿಸುವ ಭಾರ ತಮ್ಮದೇ ಅಣ್ಣ. ತಂಗಿ, ಚಿಂತೆ ಪಡದಿರೋ, ಚಿಂತೆ ಪಡದಿರೋ, ಶಾಂತಿಯ ತಾಳೆ ಸದೆಯೇ ನಯ ಮನದಿ ಚಿಂತೆ ಪಡದಿರೋ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೇನೆ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೇನೇನು, ಮರೆಬೆಲು ನೇಮನೋ ಮುರವೈರಿ
ನಗುದಿರೆ ಎನ್ನ ಮನಕ್ಕೆ ಶಾಂತಿ ನಿಮ್ಮ ಎಳಿಗೆಗಾಗಿಯೇ ಮರತಿಗೆ ವಿಶ್ರಾಂತಿ ನಿಮ್ಮ ಎಳಿಗೆಗಾಗಿಯೇ ಮರತಿಗೆ ವಿಶ್ರಾಂತಿ ವಿಜಯ ನಿಮಗೆಂದು ಬಂದೊದಗಿಹುದು ವಿಜಯ ನಿಮಗೆಂದು ಬಂದೊದಗಿಹುದು ಚಿಂತೆ ಪಡೆದ ಚಿಂತೆ ಎಂದರೆ ಚಿಂತೆ ಪಡೆದಿರು ಶಾಂತಿಯ ತಾಳಿ ಸದೆಯೇ ನಿಂದಯ ಮನದಿ ಚಿಂತೆ ಪಡೆದಿರು ಮದಿಸಿದ ಕೌರವನ ಮೂಲವ ಸಂಹರಿಸಿ ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ ಸರ್ಪಲಾಂಛನವ ದರ್ಪದಿ ಮುರಿಯುವೆ ಸರ್ಪಲಾಂಛನವ ದರ್ಪದಿ ಮುರಿಯುವೆ ಕವಿ ಧ್ವಜವ ದಿಗ್ವಿಜಯದಿ ಮೆರೆಸುವೆ ಚಿಂತೆ ಪಡೆದಿರು ಶಾಂತಿಯ ತಾಳಿ ಕದೆಯೇ ನಿನ್ನಯ ಮನದಿ ಚಿಂತೆ ಪಡೆದಿರು ತಡೆಯಳು ಚಿಂತೆ ಪಡೆದಿರು ಪಡೆದಿರು ತಂಗಿ ಸರ್ವ ಪ್ರಕಾರವಾಗಿಯೂ ಆ ದುರ್ಯೋಧನನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧಗೊಳಿಸಿ ಬರುವೆನು. ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ತಿದ್ದುಕೊಳ್ಳುವ ಭಾರ ನಿನ್ನದು ತಂಗಿ. ತಮ್ಮ ಇಚ್ಛೆಯಂತೆ ಆಗಬಹುದು ಕೃಷ್ಣ. ಬಾಂಧವ ತಂಗಿ, ಅನಾಥ ರಕ್ಷಕ ತಂಗಿ, ಭಕ್ತರನ್ನು ರಕ್ಷಿಸುವ ದೊರೆ ನೀನೇ ಅಲ್ಲವೇ? ಹೌದು ದ್ರೌಪದ, ಹೌದು ತಂಗಿ. ಮಹಿಮಾ ಪೂರ್ಣ ಮುಂಜನ ಸೇವಿತ ಪುಣ್ಯ ಚರಣ ಮಾಧವ. ಮಹಿಮಾ ಪೂರ್ಣ ಮುಂಜನ ಸೇವಿತ
ಭಕ್ತ ಜನೋದ್ಧಾರ ಭವ ಭಯನಾಶ ವನಮಾಲಿ ವೈಕುಂಠ ನಿವಾಸ ಭಕ್ತ ಜನೋ